ಸಿಂಹ ಮತ್ತು ಇಲಿ. ಮರದ ಕೆಳಗೆ ಸಿಂಹವೊಂದು ನಿದ್ರಿಸುತ್ತಿತ್ತು. ಸಮೀಪದ ಬಿಲದಿಂದ ಹೊರಬಂದ ಇಲಿಯು ಅದರ ಮೈಮೇಲೆ ಆಟವಾಡುತ್ತಿತ್ತು. ಇಲಿಯ ಆಟದಿಂದ ಸಿಂಹಕ್ಕೆ ಎಚ್ಚರವಾಯಿತು. ಕೋಪಗೊಂಡು ನಿನ್ನನ್ನು ತಿಂದು ಹಾಕುವೆ ಎಂದು ಘರ್ಜಿಸಿತು. ಆಗ ಇಲಿಯು ಕೈ ಮುಗಿದು, ಸಿಂಹರಾಜ, ತಪ್ಪಾಯಿತು, ಕ್ಷಮಿಸಿ, ಇನ್ನೊಮ್ಮೆ ಈ ರೀತಿ ಮಾಡುವುದಿಲ್ಲ. ನಿಮಗೆ ಕಷ್ಟ ಕಾಲದಲ್ಲಿ ನೆರವಾಗುತ್ತೇನೆ ಎಂದಿತು. ಸಿಂಹವು ಕನಿಕರದಿಂದ ಬಿಟ್ಟಿತು. ಒಮ್ಮೆ ಸಿಂಹವು ಬೇಟೆಗಾರನ ಬಲೆಗೆ ಸಿಕ್ಕಿ ಬಿದ್ದಿತು. ಅದರಿಂದ ಹೊರಬರಲಾರದೆ ಸಹಾಯಕ್ಕಾಗಿ ಕೂಗಿಕೊಂಡಿತು. ಸಿಂಹದ ಕೂಗನ್ನು ಕೇಳಿ ಬಿಲದಲ್ಲಿದ್ದ ಇಲಿಯು ಹೊರಬಂದಿತು. ಸಿಂಹವು ಬಲೆಯಲ್ಲಿರುವುದನ್ನು ನೋಡಿತು.
ಕೂಡಲೇ ತನ್ನ ಹಲ್ಲುಗಳಿಂದ ಬಲೆಯನ್ನು ತುಂಡರಿಸಿತು. ಸಿಂಹವು ಬಲೆಯಿಂದ ಹೊರಬಂದಿತು. ಸಿಂಹಕ್ಕೆ ಸಂತೋಷವಾಯಿತು. ಇಲಿಯನ್ನು ಗೆಳೆಯನೆಂದು ಒಪ್ಪಿಕೊಂಡಿತು. ಈ ಕಥೆಯ ನೀತಿ, ಪ್ರೀತಿ ಮತ್ತು ಒಳ್ಳೆಯತನ ಎಂದಿಗೂ ವ್ಯರ್ಥವಾಗುವುದಿಲ್ಲ.